ಯಾರು ಇಂತ ತಪ್ಪು ಮಾಡಿದಾನೆ ಅಂತ ಒಬ್ಬರು ಕೂಡ ನನ್ನ ಮೇಲೆ ಪ್ರಶ್ನೆ ಅಂತ ಹೇಳಿ ನನಗೆ ತೋರಿಸಕ ಆಗಲಿಲ್ಲ ಸಿಬಿಐ ನವರು ಕೂಡ ನಾನು ತಿಹಾರ್ ಜೈಲಿನಲ್ಲಿ ಇದ್ದಾಗ ನೋಡಿದೆ ನಾನು ನನ್ನ ಮಂತ್ರಿ ಅವಧಿಯಲ್ಲಿ ಏನೋ ಒಂದು ಮಾಡಬಾರ್ದು ಮಾಡಿದ್ದೀನಿ ಅಂತ ಹೇಳಿ ಒಂದು ರಿಪೋರ್ಟ್ ಬಂದಿದೆ ಅವತ್ತು ಕೂಡ ನಾನು ಕೇಳಿದ್ರು ಒಳಗಡೆ ನಾನೇನಾದ್ರು ಮಾಡಿದ್ದಾನೆ ನಾನು ಎದ್ದುಕೊಳ್ಬೇಕು ಯಾವ ಎನ್ಕ್ವೈರಿ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಇವತ್ತು ಅಷ್ಟೇ ನಾನು ಪಾಪ ಸಿಬಿಐ ಅಧಿಕಾರಿಗಳ ಮೇಲೆ ಯಾರು ಮೇಲೆ ದೂಷಣೆ ಮಾಡಿದ್ದಾರೆ ಅಂತ ಹೇಳಿ ಅವರೇನು ಮಾಡ್ತಾರೆ ನಾನು ಸಿಸ್ಟಮ್ ಅಲ್ಲಿ ಕೆಲಸ ಮಾಡಿದ್ದೀನಿ ಅಧಿಕಾರಿಗಳ ಯಾವ ರೀತಿ ನಡೆದಿರ್ತದೆ ನನಗೆ ಅರಿವಿದೆ ಪಾಪ ಸರ್ಕಾರ ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ ಸಿಬಿಐ ನವರು ಮಾತ್ರ ಸ್ವಲ್ಪ ಪ್ರೊಫೆಷನ್ ಇದ್ದಾರೆ ಹಿಡಿತಾರಲ್ಲ ಅವರು ಇರತ್ತವ್ರಿಗೆ ಸ್ವಲ್ಪ ಪ್ರೊಫೆಷನ್ ಇದ್ದಾರೆ ಅದು ಬೇರೆ ಸೆನ್ಸ್ ಅವ್ರು ಮಾತಾಡ್ತೀನಿ ಎಲ್ಲ ಕೆಲವರು ಕಾಬಲಿ ಆಗ್ತಿದೆ ಪೇಪರ್ ಅಲ್ಲಿ ಟಿವಿಯವರು ಪೇಪರ್ ಅಲ್ಲ ಟಿವಿಯವರು ಅದೇನೋ 3 ಕೋಟಿ ಸಿಕ್ತು 50 ಲಕ್ಷ ಸಿಕ್ತು ಅದೇನೋ ಸಿಕ್ತು ಚಿನ್ನ ಸಿಕ್ತು ಕೆಜಿ ಸಿಕ್ತು ಅಂತ ಏನೇನೋ ಪಪ್ಪಿ ಎಲ್ಲ ತೋರಿಸ್ತಾ ಇದೆ ಮೇಡಮ್ ತಲೆಬೇಡಿ ಮೇಡಮ್ ನಾನು ತಲೆ ಕಟ್ಟಿ ನಾನು ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಎಲ್ಲ ಮಕ್ಕಳು ಮರಿಗೆ ಬಿಟ್ಬಿಟ್ಟು ಕೂತ್ಕೊಂಡ್ಬಿಟ್ಟೆ ನಾನು ಟಿವಿ ನೋಡ್ಕೊಂಡು ಊಟ ಮಾಡಿ ಸುಮ್ಮನೆ ಕೂತಿದ್ದೆ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಪ್ಯಾಂಟು ಶರ್ಟು ಬಟ್ಟೆ ಸೀರೆ ಕುರ್ಚಿ ಮಂಚ ಎಲ್ಲ ಲೆಕ್ಕ ಆಗ್ತಾ ಇದೆ ಎಲ್ಲ ಲೆಕ್ಕ ಹಾಕೊಂಡು ಹೋಗಿದ್ದಾರೆ ಎಲ್ಲ ಎಲ್ಲ ಲೆಕ್ಕ ಹಾಕೊಂಡಿದ್ದಾರೆ ಅದೆಲ್ಲ ನಮ್ಮೂರಲ್ಲಿ ಬರೀ ಆರೆ ತೆಗಿತಾ ಇರುತ್ತೆ ಆರೆ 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 ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಬಿಕ್ಕಿದ್ದು ನಾನು ಮಾಧ್ಯಮದ ನಾನು ಮಾತಾಡ್ತೀನಿ ಇದು ನೀವೆಲ್ಲ ಸೇರಿ ನೀವು ನಿಮ್ಮ ಕುಟುಂಬದವನಿಗೆ ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಎಷ್ಟು ಜನ ದೇವರಲ್ಲಿ ಪ್ರಾರ್ಥನೆ ಮಾಡಿದಿರೋ ಎಷ್ಟು ಜನ ಅರ್ಕೆ ಕೊಟ್ಕೊಂಡಿದಿರೋ ಎಷ್ಟು ಜನ ಬೇಡ್ತಾ ಇದ್ದೀರೋ ಎಷ್ಟು ನನ್ನ ತಾಯಿಂದಿರೋ ನನಗೋಸ್ಕರ ದೇವ್ರ ಕೈ ಮುಗಿತಾ ಇದಾರೋ ಅದನ್ನ ನಾನು ಮರೆಯಲಿಕ್ಕೆ ಸಾಧ್ಯ ಇಲ್ಲ ಎಷ್ಟು ಜನ ಹೊಟ್ಟೆಯಲ್ಲಿ ಕರುಳು ಕರುಳು ಇಸುಕೊಳ್ತಾ ಇದಾರೋ ನನಗೆ ನಾನು ಅದನ್ನ ನೆನೆಸ್ಕೊಳ್ಳಿಕ್ಕೆ ನಾನು ಸಾಧ್ಯ ಇಲ್ಲ ಆದ್ರೆ ನಿಮ್ಮ ಭಾವನೆ ನಿಮ್ಮ ಪ್ರೀತಿ ನಿಮ್ಮ ವಿಶ್ವಾಸ ನಿಮ್ಮ ಅಭಿಮಾನ ನನ್ನ ಹೃದಯಕ್ಕೆ ಮುಟ್ತಾ ಇದೆ ನಾನು ಇಷ್ಟೇ ಕೇಳೋದು ಈ ರಾಜಕಾರಣ ಏನು ಈ ಕುತಂತ್ರ ನಡೀತಾ ಇದೆಯಲ್ಲ ಈ ಕುತಂತ್ರಕ್ಕೆ ಈ ನಿಮ್ಮ ಡಿ ಕೆ ಶಿವಕುಮಾರ್ ಎದುರು ಅಂತ ಮಗ ಅಲ್ಲ ಈ ಒತ್ತಡಕ್ಕೆ ಈ ಡಿ ಕೆ ಶಿವಕುಮಾರ್ ಎದುರು ಮಗ ಅಲ್ಲ ನಾನುಂಟು ನೀವುಂಟು ಭಕ್ತ ಉಂಟು ಭಗವಂತ ಉಂಟು ವಿಶ್ವಾಸ ಇರಲಿ ನಾನು ರಾಜ್ಯದ ಜನತೆಗೆ ಎಲ್ಲರಿಗೂ ಕೂಡ ನನ್ನ ಮೇಲೆ ಪಾಪ ನಾನು ಒಳಗಡೆ ಏನಾದ್ರು ಮಾತಾಡೋಣ ಅಂತಂದ್ರೆ ನಿಮ್ಮ ಕಿರ್ಚಿ ಏನು ಅಷ್ಟೋ ತಿತ್ತು ಒಳಗಡೆ ನಿಮ್ಮ ಧ್ವನಿ ನಿಮ್ಮ ಕಿರ್ಚಿ ಆಟ ನಿಮ್ಮ ಹೋರಾಟ ನಾನು ರೂಮಲ್ಲಿ ಕೂತಿದ್ರು ಕೇಳಿಸ್ತಾ ಇತ್ತು ಕೇಳಿಸ್ತಾ ಊಟ ಮಾಡಿದ್ರು ನಿದ್ರೆ ಮಾಡಿದ್ರು ಬಿಟ್ರು ಎಷ್ಟು ಏಟ್ ತಿಂದ್ರು ಪೊಲೀಸ್ ಅವ್ರಲ್ಲಿ ಏಟ್ ತಿಂದ್ರು ಯಾರ ಕೈ ಏಟ್ ತಿಂದ್ರು ಗೊತ್ತಿಲ್ಲ ಇರ್ಲಿ ಪಾಪ 30 ವರ್ಷದಿಂದ 40 ವರ್ಷದಿಂದ ಯಾವ ಮಂತ್ರಿನೂ ಪಾಪ ನನಗಿಲ್ಲ ಎಲ್ಲ ಹರೀಶ್ಚಂದ್ರ ಮೊಮ್ಮಕ್ಕಳು ಪಾಪ ಎಲ್ಲ ಹರೀಶ್ಚಂದ್ರ ಅವ್ರು ಚೆನ್ನಾಗಿರ್ಲಿ ಯಾರು ನನಗೆ ಈ ರೀತಿ ತೊಂದರೆ ಕೊಡ್ತಾ ಇದಾರಲ್ಲ ರಾಜಕೀಯ ತೊಂದರೆ ಕೊಡ್ತಾ ಇದಾರಲ್ಲ ನನ್ನ ಬಾಯನ್ನ ಮುಚ್ಚಿಸ್ಬೇಕು ಅಂತ ತೊಂದರೆ ಕೊಡ್ತಾ ಇದಾರಲ್ಲ ಅವ್ರಿಗೆ ದೇವ್ರು ಒಳ್ಳೆ ಮಾಡಿ ಇಷ್ಟೇ ನಾಳೆಯಿಂದ ಮತ್ತೆ ನಮ್ಮ ಕೆಲಸ ನಾನು ಮಾಡೋಣ ನನ್ನ ಮನೆ ನಿಮ್ಮ ಅಂಟು ನಿಮ್ಮ ಸ್ನೇಹಿತರನ್ನೆಲ್ಲ ಕೂಡ ಭೇಟಿ ಮಾಡಿ ಈ ಉಪಚುನಾವಣೆಗಳಲ್ಲಿ ನೀವು ಉತ್ತರವನ್ನ ಕೊಡಬೇಕು ಅಂತ ಹೇಳಿ ತಮ್ಮನೆಲ್ಲ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ ಮಾಡಿ ತಮ್ಮ ಅಭಿಮಾನಕ್ಕೆ ನಾನು ವಂದಿಸ್ತೇನೆ ಪಾಪ ಮಾಧ್ಯಮ ಸ್ನೇಹಿತರು ಕೂಡ ಬೆಳಗ್ಗೆ ಇಚ್ಛೆ ಬರಬೇಕು
ಮಾಧ್ಯಮ ಬಿಟ್ಟು ಎಲ್ಲ ಈಚೆ ಬರಬೇಕು ಸರ್ ಮಾಧ್ಯಮ ಬಿಟ್ಟು ಮನೆ ಇಂದಲ ಈಚೆ ಬರಬೇಕು ಸರ್ ಸರ್ ಅಂದರಲ್ಲ ಅಭಿಮಾನಿಗೆ ಈ ರಾಜಕೀಯ ಷಡ್ಯಂತ್ರ ಏನಿದೆ ಈ ರಾಜಕೀಯ ಷಡ್ಯಂತ್ರಕ್ಕೆ ನಾನಾಗ್ಲಿ ಡಿ ಕೆ ಶಿವಕುಮಾರ್ ಅವರಾಗ್ಲಿ ಕಾಂಗ್ರೆಸ್ ಪಕ್ಷ ಆಗ್ಲಿ ಎದುರುವಂತ ಪ್ರಶ್ನೆ ಇಲ್ಲ।